Hello kids, let's look at the question, and the question says, a doctor identifies symptoms of nasal congestion, headache, sore throat, hoarseness, cough in a patient. The conclusion is that the patient is infected by a pathogen. Options are A. Adenovirus, B. Rhinovirus, C. Plasmodium, D. Salmonella. ಈ ಕ್ವಶನ್ ಅಲ್ಲಿ ಹೇಳ್ತಾ ಇರುವಂತದ್ದು ಡಾಕ್ಟರು ಒಂದು ಪೇಷಂಟ್ ಅಲ್ಲಿ ಒಂದು ಸಿಂಟಮ್ಸ್ ನ ಐಡೆಂಟಿಫೈ ಮಾಡ್ತಾರೆ. ಆ ಸಿಂಟಮ್ ಬೇಸಿಸ್ ಮೇಲ್ಗಡೆ ಪೇಷಂಟ್ ಅಲ್ಲಿ ಯಾವ ಪ್ಯಾಥೋಜನ್ ಇದೆ ಅಥವಾ ಯಾವ ಪ್ಯಾಥೋಜನ್ ಆ ಪೇಷಂಟ್ಗೆ ಇನ್ಫೆಕ್ಟ್ ಮಾಡಿದೆ ಅಂತ ಇಲ್ಲಿ ಐಡೆಂಟಿಫೈ ಮಾಡ್ಲಿಕ್ಕೆ ಕೇಳ್ತಿದ್ದಾರೆ. ಸೊ ನಾವು ಸಿಂಟಮ್ಸ್ ನ ಒನ್ ಬೈ ಒನ್ ನೋಡುವಂತದ್ದಾದ್ರೆ ಫಸ್ಟ್ ಇರುವಂತದ್ದು ನೇಸಲ್ ಕಂಜೆಷನ್ ಅಂತ. ನೇಸಲ್ ಕಂಜೆಷನ್ ಅಂತಂದ್ರೆ ನಾವು ರಫ್ ಆಗಿ ಮೂಗ್ ಕಟ್ಕೊಳ್ಳುವಂತದ್ದು ಅಂತ ತಗೊಬಹುದು. ಹೆಡ್ ಏಕು, ದಿಸ್ ಇಸ್ ನಾವು ತಲೆನೋವು ಅಂತ ಹೇಳ್ತೀವಿ. ಸೋರ್ ಥ್ರೋಟ್ ಅಂತಂದ್ರೆ ಗಂಟ್ಲಲ್ಲಿ ನೋವಿರುವಂತದ್ದು ಮತ್ತೆ ಗಂಟ್ಲಲ್ಲಿ ಕಿರಿಕಿರಿ ಆಗುವಂತದ್ದು, ಅದಕ್ಕೆ ಸೋರ್ ಥ್ರೋಟ್ ಅಂತ ಹೇಳ್ತೀವಿ. ಹಾರ್ಸ್ನೆಸ್ ಅಂತಂದ್ರೆ ಧ್ವನಿ ಸರಿಯಾಗಿ ಬರದೇ ಇರುವಂತದ್ದು ಗಂಟ್ಲಿನ ಸಮಸ್ಯೆಯಿಂದ. ಕಫ್ ಕೆಮ್ಮು ಅಂತ ಹೇಳ್ತೀವಿ. ಸೊ ಇವಿಷ್ಟು ಸಿಂಟಮ್ಸ್ ಆ ಪೇಷಂಟ್ ಅಲ್ಲಿ ಡಾಕ್ಟರ್ ಅಬ್ಸರ್ವ್ ಮಾಡ್ತಾರೆ. ಅದ್ರ ಬೇಸಿಸ್ ಮೇಲ್ಗಡೆ ಯಾವ ಪ್ಯಾಥೋಜನ್ ಇರ್ಬೋದು ಆ ಪೇಷಂಟ್ ಅಲ್ಲಿ ಅಂತ ನೋಡ್ಬೇಕು. ಆಪ್ಷನ್ಸ್ ನ ಕೊಟ್ಟಿರುವಂತದ್ದು ಫಸ್ಟ್ ಅಡೆನೋವೈರಸ್. ಅಡೆನೋವೈರಸ್ ಇಂದ ಬರುವಂತದ್ದು ಅಥವಾ ಅಡೆನೋವೈರಸ್ ಇಂದ ಕಾಸ್ ಆಗುವಂತ ಸಿಂಟಮ್ಸ್ ಫೀವರ್ ಇರುತ್ತೆ, ಅದ್ರ ಜೊತೆ ಡಯೇರಿಯಾ ಇರುತ್ತೆ, ಮತ್ತೆ ಐಸ್ ಕೂಡ ರೆಡ್ ಆಗುತ್ತೆ. ಸೊ ಈ ಸಿಂಟಮ್ಸ್ ಇಲ್ಲಿ ಕೊಟ್ಟಿರುವಂತ ಸಿಂಟಮ್ಸ್ ಮ್ಯಾಚ್ ಆಗೋದಿಲ್ಲ. ಸೊ ಅಡೆನೋವೈರಸ್ ಇಸ್ ರಾಂಗ್. ಸೆಕೆಂಡ್ ನಾವು ನೋಡುವಂತದ್ದಾದ್ರೆ ರೈನೋವೈರಸ್ ಅಂತ ಇದೆ. ರೈನೋವೈರಸ್ ಇಟ್ ಕಾಸ್ ವಾಟ್ ವಿ ಕಾಲ್ ಎಸ್ ಕಾಮನ್ ಕೋಲ್ಡ್. ನಾವು ಕಾಮನ್ ಕೋಲ್ಡ್ ಅಂತ ಹೇಳುವಂತದ್ದು. So common cold is generally caused by rhinovirus. Majority of time it is caused by rhinovirus. So rhinovirus in symptoms ಇಲ್ಲಿ ಕೊಟ್ಟಿರುವಂತದ್ದು ಕಂಪ್ಲೀಟ್ ಆಗಿ ಮ್ಯಾಚ್ ಆಗುತ್ತೆ. So option B here is the right answer. Rhinovirus is the correct answer regarding this question. Next ಇರುವಂತದ್ದು ಪ್ಲಾಸ್ಮೋಡಿಯಂ. ಪ್ಲಾಸ್ಮೋಡಿಯಂ it causes malaria. ಇಲ್ಲಿ ಮಲೇರಿಯಾ ಸಿಂಟಮ್ಸ್ ಮ್ಯಾಚ್ ಆಗೋದಿಲ್ಲ. ಸೊ ಪ್ಲಾಸ್ಮೋಡಿಯಂ ರಾಂಗ್ ಆಗುತ್ತೆ. ಸಾಲ್ಮೊನೆಲ್ಲಾ ಇದೆ. ಸಾಲ್ಮೊನೆಲ್ಲಾ ಜೀನಸ್ ವಿ ಕ್ಯಾನ್ ಟೇಕ್ ದಿಸ್ ಕಾಸ್ ಟೈಫಾಯ್ಡ್. ಟೈಫಾಯ್ಡಿಗೂ ಇಲ್ಲಿ ಕೊಟ್ಟಿರುವಂತಹ ಸಿಂಟಮ್ಸ್ಗೂ ಮ್ಯಾಚ್ ಆಗೋದಿಲ್ಲ. ಸೊ ದಿಸ್ ಇಸ್ ಆಲ್ಸೋ ರಾಂಗ್. ಸೊ ಹಿಯರ್ ಆಪ್ಷನ್ ಬಿ ರೈನೋವೈರಸ್ ಇಸ್ ದ ರೈಟ್ ಆನ್ಸರ್. ಹೋಪ್ ಯು ಅಂಡರ್ಸ್ಟುಡ್. ಬೆಸ್ಟ್ ಆಫ್ ಲಕ್.